ಎಲ್ಲರಿಗೂ ನಮಸ್ಕಾರ. ಕೆಎಲ್ಇ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲ. ಇವತ್ತು ನಾವು ಕನ್ನಡದ 8ನೇ ತರಗತಿಯ ಗದ್ಯ ಭಾಗದ 6ನೇ ಪಾಠವಾದ ಯಶೋಧರೆಯ ಸಣ್ಣ ಕಥೆಯನ್ನು ನೋಡೋಣ. ಜನಕ ಮಹಾರಾಜನೆಲ್ಲ ಉಳುವಾಗ ಹೇಗೆ ಸೀತೆ ಸಿಕ್ಕಿದಳೋ ಹಾಗೆ ನಮ್ಮ ಕನ್ನಡಕ್ಕೆ ಆಸ್ತಿಯಾಗಿ ಸಿಕ್ಕವರು ಮಾಸ್ತಿಯವರು ಸಹ ಕನ್ನಡದ ನೆಲದಲ್ಲಿ ಸಣ್ಣ ಕಥೆಗಳನ್ನು ರಚನೆ ಮಾಡಿದವರು. ಆದ್ದರಿಂದ ಇವರನ್ನು ಸಣ್ಣ ಕಥೆಗಳ ಜನಕರೆಂದೇ ಪ್ರಖ್ಯಾತಿ ಪಡೆದಿದ್ದಾರೆ. ಇವರು ಕನ್ನಡ ಆಸ್ತಿಯಾಗಿದ್ದಾರೆ. ಮಾಸದ ನೆನಪಿನ ಮಾಸ್ತಿಯಾಗಿ ಶ್ರೀನಿವಾಸ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿದ್ದಾರೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರೆದಿರುವ ಯಶೋಧರ ಎಂಬ ನಾಟಕವು ಕಪಿಲ ವಸ್ತುವಿನ ರಾಜಕುಮಾರನಾಗಿರುವ ಸಿದ್ಧಾರ್ಥನು ಬುದ್ಧನಾಗಲು ಬಯಸಿ ರಾತ್ರೋರಾತ್ರಿ ರಾಜ್ಯವನ್ನು ಪರಿತ್ಯಾಗ ಮಾಡಿದ ಹಾಗೂ ಅರಮನೆಯನ್ನು ಬಿಟ್ಟು ಹೋದನು. ಆದರೆ ಆತನ ಅರಮನೆಯಲ್ಲಿದ್ದ ಮಡದಿಯು ಅನುಭವಿಸುತ್ತಿರುವಂತಹ ಭಯ ಆತಂಕ ಮಾನಸಿಕ ಗೊಂದಲ ನೋವುಗಳು ಇವೆಲ್ಲದರ ಬಗ್ಗೆ ಈ ನಾಟಕದಲ್ಲಿ ಬಹಳ ಮನೋಜ್ಞವಾದ ರೀತಿಯಲ್ಲಿ ನೋಡುವಂತಹ ಪ್ರೇಕ್ಷಕರು ಓದುವಂತಹ ಓದುಗರು ಮಾಸ್ತಿಯವರು ಸುಂದರವಾದ ಚಿತ್ರಣವನ್ನು ಚಿತ್ರಿಸಿದ್ದಾರೆ. ಹಾಗಾದರೆ ಇವರು ನೀಡಿದಂತಹ ಯಶೋಧರೆ ಎನ್ನುವಂತಹ ಗದ್ಯ ಭಾಗದ ಚಿತ್ರಣವನ್ನು ಈ ಗದ್ಯ ಭಾಗ ನಾಟಕ ರೂಪದಲ್ಲಿರುವುದನ್ನು ನೋಡುವ ಮೊದಲು ಈ ಮಾಸ್ತಿಯವರ ಪರಿಚಯವನ್ನು ನೋಡೋಣ. ಕೃತಿಕಾರರ ಪರಿಚಯ. ಮಾಸ್ತಿಯವರನ್ನು ಕನ್ನಡ ಸಾಹಿತ್ಯ ಲೋಕದ ಸಣ್ಣ ಕಥೆಗಳ ಜನಕರೆಂದೇ ಖ್ಯಾತಿ ಪಡೆದು ಶ್ರೀನಿವಾಸ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದರು. ಇವರು ಹುಟ್ಟಿದ್ದು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಎಂಬ ಗ್ರಾಮದಲ್ಲಿ 1891 ಜನಿಸಿದರು. ತುಂಬ ಬಡತನವಿದ್ದರೂ ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿ ಉತ್ತಮ ದರ್ಜೆಯಲ್ಲಿ ಇಂಗ್ಲಿಷ್ MA ಪದವಿ ಪಡೆದರು. ಮೈಸೂರು ಸಿವಿಲ್ ಪರೀಕ್ಷೆಯಲ್ಲಿ ಮೊದಲ ಸ್ಥಾನ ಪಡೆದರು. ಹೀಗೆ ಅಸಿಸ್ಟೆಂಟ್ ಕಮಿಷನರ್ ಆಗಿ ರಾಜ್ಯದ ವಿವಿಧೆಡೆ ಕರ್ತವ್ಯ ನಿರ್ವಹಿಸಿದರು. ಇವರು ಬರೀ ಸಾಹಿತ್ಯ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಇವರು ಯಾವ ರೀತಿ ಓದಿದರು ಕೆಲಸ ಮಾಡಿದರು ಎನ್ನುವುದನ್ನು ತಿಳಿದುಕೊಂಡೆವು. ಈಗ ನಮಗೆ ಮುಖ್ಯವಾಗಿ ಕೃತಿಗಳು ಬೇಕಾಗಿರುವುದು ಇವರ ಕಾವ್ಯ ನಾಟಕ ಕಾದಂಬರಿ ವಿಮರ್ಶೆ ಹೀಗೆ ಕನ್ನಡ ಸಾಹಿತ್ಯ ವಿವಿಧ ಪ್ರಕಾರಗಳಲ್ಲಿ ಕೃತಿಗಳನ್ನು ರಚಿಸಿದ್ದಾರೆ. ಆದ್ದರಿಂದ ಇವರನ್ನು ಮಾಸ್ತಿ ಕನ್ನಡದ ಆಸ್ತಿ ಎಂದು ಹೇಳುವರು. ಇವರ ಸಣ್ಣ ಕಥೆಗಳು ಒಟ್ಟು 13 ಸಂಪುಟಗಳಲ್ಲಿ ಪ್ರಕಟವಾಗಿದೆ. ಗೌತಮಿ ಪುತ್ರ ಹೇಳಿದ ಕಥೆ ಸಾರಿ ಪುತ್ರನ ಕೊನೆಯ ದಿನಗಳು, ಕುಚೇಲನ ಭಾಗ್ಯ, ಹೇಮಕೂಟದಿಂದ ಬಂದ ಮೇಲೆ, ಚಿಕ್ಕವೀರ ರಾಜೇಂದ್ರ ಮೊದಲಾದವು ಪ್ರಮುಖ ಕೃತಿಗಳು. ಇವರ ಚಿಕ್ಕವೀರ ರಾಜೇಂದ್ರ ಕೃತಿಗೆ 1983 ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಇವರು 1986 ನಿಧನರಾದರು. ಪ್ರಸ್ತುತ ಗದ್ಯ ಭಾಗವನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಯಶೋಧರೆ ನಾಟಕದಿಂದ ಸಂಪಾದಿಸಿ ನಿಗದಿಪಡಿಸಿದೆ. ಪೂರ್ವಕತೆ. ಸಿದ್ಧಾರ್ಥ ರಾಜ್ಯವನ್ನು ಪರಿತ್ಯಾಗ ಮಾಡಿ ಹೋಗಿ 10 ವರ್ಷಗಳು ಕಳೆದಿವೆ. ತಂದೆಯನ್ನು ಕಾಣದ ಮಗು ರಾಹುಲನಿಗೂ 10 ವರ್ಷಗಳಾಗಿವೆ. ಇತ್ತ ಕಪಿಲ ವಸ್ತುವಿನ ಅರಮನೆಯ ಅಂತಃಪುರದಲ್ಲಿ ಯಶೋಧರ ಒಬ್ಬಳೇ ಚಿಂತಾಮಗ್ನಳಾಗಿ ಸಿದ್ಧಾರ್ಥನ ಪಠವನ್ನು ನೋಡುತ್ತಾ ಕಣ್ಣೀರಿಡುತ್ತಾ ಕುಳಿತಿರುತ್ತಾಳೆ. ದುಃಖಿಸಲು ಕಾರಣವನ್ನು ಆಕೆಯ ಸಖಿ ಅಂಬಿಕೆ ಕೇಳಲಾಗಿ ಹಿಂದಿನ ರಾತ್ರಿಯ ಮಂಗಳವನ್ನು ಸೂಚಿಸುವ ಕನಸೊಂದನ್ನು ಕಂಡಿನೆಂದು ಹೇಳುತ್ತಾಳೆ. 10 ವರ್ಷಗಳ ಹಿಂದೆ ಇಂತಹ ಕನಸೊಂದನ್ನು ಕಂಡು ಎಚ್ಚರವಾಗಿ ನೋಡಿದರೆ ನನ್ನ ಮನದನ್ನು ಇರದೆ ರಾಜ್ಯ ತೊರೆದು ಹೋಗಿದ್ದ. ಇಂದು ಕನಸಿನಿಂದ ಎಚ್ಚೆತ್ತು ನೋಡಿದರೆ ಮಗ ಇದ್ದಾನೆ, ಆದರೆ ಎಲ್ಲಿ ನನ್ನನ್ನು ತೊರೆದು ಹೋಗುತ್ತಾನೆಂದು ವ್ಯಾಕುಲತೆಗೆ ಒಳಗಾಗಿರುವುದಾಗಿ ತಿಳಿಸುತ್ತಾಳೆ. ಅಭ್ಯಾಸಕ್ಕೆ ಹೋಗಿದ್ದ ರಾಹುಲನು ಬಂದು, ಅಮ್ಮ, ತಂದೆಯನ್ನು ನಾನು ನೋಡಿಯೇ ಇಲ್ಲ, ಆತನನ್ನು ಕರೆತರಲು ನಾನು ಹೋಗುವುದಾಗಿ ತಿಳಿಸುತ್ತಾನೆ. ಇದಕ್ಕೆ ತಾತನ ಅನುಮತಿ ಪಡೆದಿರುವುದಾಗಿ ತಿಳಿಸುತ್ತಾನೆ. ಇದರಿಂದ ಇವಳ ನೋವು ಮತ್ತು ತಳಮಳ ಹೆಚ್ಚಾಗುತ್ತದೆ. ಇದರಿಂದ ಆತಂಕಗೊಂಡು ರಾಜನನ್ನು ಕರೆಯಲು ಸಖಿ ಅಂಬಿಕೆಯನ್ನು ಕಳಿಸುತ್ತಾಳೆ. ರಾಜ ಅಂತಃಪುರಕ್ಕೆ ಅಂಬಿಕೆಯೊಂದಿಗೆ ಆಗಮಿಸುತ್ತಾನೆ.
ಪ್ರವೇಶ. ಈ ಗದ್ಯಭಾಗದ ಪ್ರವೇಶವನ್ನು ನಾವು ನೋಡುವುದಾದರೆ ಕನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ನಾಟಕವು ಒಂದು, ಕಾವ್ಯಗಳಲ್ಲಿ ನಾಟಕ ಮನೋಹರವಾದದ್ದು. ನಾಟಕದಲ್ಲಿ ಪಾತ್ರಗಳ ಅಭಿನಯ, ದೃಶ್ಯಾವಳಿಗಳು, ಸಂಭಾಷಣೆ, ಸಂಗೀತ ಮೊದಲಾದವು ನೋಡುಗರ ಮನಸ್ಸನ್ನು ಸೂರೆಗೊಳ್ಳುತ್ತವೆ. ಇತಿಹಾಸದಲ್ಲಿ ಬರುವ ಮಹಾಪುರುಷರು, ಯುಗ ಪ್ರವರ್ತಕರು ಮೊದಲಾದವರ ಪರಿಚಯವನ್ನು ಹಾಗೂ ಅಂದಿನ ಸಾಮಾಜಿಕ ವ್ಯವಸ್ಥೆಗಳ ಪ್ರತಿಬಿಂಬವಾಗಿ ಮೂಡಿಬಂದವುಗಳೇ ಐತಿಹಾಸಿಕ ನಾಟಕಗಳು. ಈ ನಿಟ್ಟಿನಲ್ಲಿ ಕಪಿಲ ವಸ್ತುವಿನ ರಾಜಕುಮಾರ ಸಿದ್ಧಾರ್ಥ ಬುದ್ಧನಾಗ ಬಯಸಿ ರಾತ್ರೋರಾತ್ರಿ ಯಾರಿಗೂ ತಿಳಿಸದೆ ರಾಜ್ಯವನ್ನು ಪರಿತ್ಯಾಗ ಮಾಡಿ ಹೋಗುತ್ತಾನೆ. ಆದರೆ ಇತ್ತ ಆತನ ಮಡದಿ ಯಶೋಧರೆ ಅನುಭವಿಸುತ್ತಿದ್ದ ಭಯ, ಆತಂಕ ಹಾಗೂ ಮಾನಸಿಕ ತುಮುಲಗಳನ್ನು ಈ ನಾಟಕದಲ್ಲಿ ಪ್ರೇಕ್ಷಕರಿಗೆ ಮನಮುಟ್ಟುವಂತೆ ಮನೋಜ್ಞವಾಗಿ ಚಿತ್ರಿಸಲಾಗಿದೆ. ಆ ನಾಟಕದ ದೃಶ್ಯ ದೃಶ್ಯವು ಬರುತ್ತಿದ್ದ ಹಾಗೆ ಯಶೋಧರಿ ಸಿದ್ಧಾರ್ಥನ ಪಟದ ಮುಂದೆ ತಲೆ ಇಟ್ಟು ದುಃಖಿಸುತ್ತಿದ್ದಾಳೆ. ದುಃಖಿಸ್ತಾ ಇರುವ ಸಂದರ್ಭದಲ್ಲಿ ಯಶೋಧರೆ ಮಗ ರಾಹುಲ ಬಂದು ಆ ಪಟವನ್ನು ಪೀಠದ ಮೇಲೆ ಒಂದು ಹೂವನ್ನು ಇಡುತ್ತಾನೆ. ಇನ್ನೊಂದು ಹೂವನ್ನು ತನ್ನ ತಾಯಿಯ ತಲೆಗೆ ಮುಡಿಸಿ ಸೊಗಸನ್ನು ನೋಡುತ್ತಾ ಆನಂದವನ್ನು ಪಡುತ್ತಾನೆ. ಅದೇ ವೇಳೆ ರಾಜ ಹಾಗೂ ಅಂಬಿಕೆ ಬರುತ್ತಾರೆ. ರಾಜ ಅಮ್ಮಾಜಿ ಬಂದಿಹೇನು, ಅಮ್ಮಾಜಿ ನಾನು ಇಲ್ಲಿ ಬಂದಿದ್ದೇನೆ ಎಂದು ಹೇಳುತ್ತಾನೆ ಬಂದಿದ್ದೇನೆ ಎಂದಾಗ ಯಶೋಧರೆ ಏನು ಮಾಡ್ತಾಳೆ ಅಂದರೆ ಯಶೋಧರೆ ಎದ್ದು ನಿಂತು ನಮಸ್ಕರಿಸಿ ಪೀಠವನ್ನು ಕೊಡಬೇಕು ಅಂದರೆ ಪೀಠದಲ್ಲಿ ಕುಳಿತುಕೊಳ್ಳುವಂತೆ ಗೌರವವನ್ನು ಸೂಚಿಸುತ್ತಾಳೆ. ನಾನು ಬಹುದಿನದಿಂದ ನಿಮ್ಮ ಬೇಡುತ್ತಲಿದ್ದೇನೆ, ನಾನು ಬಹಳ ದಿನಗಳಿಂದ ಕೇಳಿಕೊಳ್ಳುತ್ತಿದ್ದೇನೆ, ಸೋದರಿಯ ಸುತೆ ಎಂದು ಎಳೆತನದಲ್ಲಿ ನನ್ನ ಕರೆ ತಂದಿರಿ, ಸಾಕಿ ಸಲಹಿದಿರಿ, ಸೊಸೆಯಾಗಿ ಮನೆಗೆ ಹೋಗಿಸಿದಿರಿ, ಬಾಳುವೆಯನ್ನು ಧರಿಸಿದಿರಿ, ಕನಸಿರಲಿ, ಎಣಿಸಲಾಗದ ಸೌಖ್ಯಗಳ ನಾನು ನಮ್ಮ ಅರಮನೆಯಲ್ಲಿ ಅನುಭವಿಸಿ ಸುಖಿಸಿದೆ. ಯಶೋಧರೆ ನನ್ನನ್ನು ನಿಮ್ಮ ಸೋದರಿ ಮಗಳೆಂದು ಕರೆತಂದು ಆಶ್ರಯ ನೀಡಿದರೆ ಎಂದು ಮಾವನ ಬಳಿ ಹೇಳುತ್ತಿದ್ದಾಳೆ. ನನ್ನನ್ನು ಈ ಮನೆಯ ಸೊಸೆಯಾಗಿ ಮಾಡಿ ಈ ಮನೆಯ ಆನಂದಾದೀಪವಾಗಿ ನನ್ನನ್ನು ಮಾಡಿದಿರಿ, ನನ್ನ ಬಾಳನ್ನು ಉದ್ಧಾರ ಮಾಡಿದಿರಿ, ನಾನು ಕನಸಿನಲ್ಲಿ ಎಣಿಸದ ಸುಖವನ್ನು ನಾನು ನಿಮ್ಮ ಅರಮನೆಯಲ್ಲಿ ಅನುಭವಿಸಿದೆ ಎಂದು ರಾಜನ ಬಳಿಯಲ್ಲಿ ಹೇಳುತ್ತಾಳೆ. ಇದಕ್ಕೆ ಪ್ರತಿಯುತ್ತರವಾಗಿ ರಾಜ ನನ್ನ ಅರಮನೆಯಲ್ಲಿ ಯಶೋಧರೆ ರಾಜನ ಬಳಿ ತನ್ನ ಅವಳ ಅರಮನೆ ಬೇರೆ ಬೇರೆ ಎನ್ನುವ ರೀತಿ ಹೇಳಿದ್ದಾಳೆಂದು ರಾಜ ಯಶೋಧರೆ ಬಳಿ ನನ್ನ ಅರಮನೆಯಲ್ಲಿ ಎಂದು ಪ್ರಶ್ನಿಸುತ್ತಾನೆ. ಯಶೋಧರೆ ರಾಜನ ಬಳಿ ತನ್ನ ಮತ್ತು ಅವಳ ಅರಮನೆ ಬೇರೆ ಬೇರೆ ಎನ್ನುವ ರೀತಿ ಹೇಳಿದ್ದಾಳೆಂದು ರಾಜ ಯಶೋಧರೆ ಬಳಿ ನನ್ನ ಅರಮನೆಯಲ್ಲಿ ಎಂದು ಪ್ರಶ್ನಿಸುತ್ತಾನೆ. ಯಶೋಧರೆ ನಮ್ಮ ಅರಮನೆಯಲ್ಲಿ ನಿಮ್ಮ ಐಶ್ವರ್ಯದಲ್ಲಿ ಕಣ ಮಾತ್ರವನ್ನು ನನಗೆ ಇಲ್ಲವೆನ್ನದೆ ನನ್ನ ಪರಿಪಾಲಿಸಿದಿರಿ, ಪತಿಯನಿತ್ತಿರಿ, ಬಾಲದೇವರಾಗಿರಲೆಂದು ಪತಿಯನ್ನಿನ್ನೊಮ್ಮೆ ನೀಡಿರಿ, ರಕ್ಷಿಸಿದಿರಿ. ನೀವು ನನಗೆ ನಮ್ಮ ಅರಮನೆಯಲ್ಲಿ ಇಲ್ಲಿನ ಸಿರಿ ಸಂಪತ್ತಿನಲ್ಲಿ ಸ್ವಲ್ಪವೂ ಕಡಿಮೆ ಆಗದೇ ಇರುವ ರೀತಿ ಒಳ್ಳೆಯ ಸುಖ ಇರುವ ಥರ ಮಾಡಿದ್ದೀರಾ, ಇಲ್ಲಿ ಯಾವುದೇ ರೀತಿಯ ಸುಖಕ್ಕೂ ಕೊರತೆ ಇಲ್ಲದ ರೀತಿ ಪಾಲಿಸಿದಿರಿ, ಒಳ್ಳೆಯ ಪತಿಯನ್ನು ಕೊಟ್ಟಿದ್ದೀರಿ, ಹಾಗೆ ಈಗ ಮತ್ತೊಮ್ಮೆ ತನ್ನ ಪತಿಯನ್ನು ನೀಡಿ ಒಮ್ಮೆ ನನ್ನನ್ನು ರಕ್ಷಿಸಿರಿ. ರಾಜ ಅಮ್ಮಾಜಿ ಬಾಲಕನು ತಂದೆಯನ್ನು ಕರೆತರುವೆನೆಂದೆನ್ನಲು ಕೇವಲ ವಿನೋದದಲ್ಲಿ ಆಗಬಹುದೆಂದೆನು, ನಮ್ಮ ಕುವರನ ಕರೆದು ತರಬೇಕು ಎನ್ನಲಾಗಿ ಹೋಗಬೇಹಿಲ್ಲವೇ ಎಳೆಯನನು ಕಳುಹುವವರೇ
ಇದಕ್ಕೆ ಬದಲಾಗಿ ರಾಜ ಯಶೋಧರ ಬಳಿ ಅಮ್ಮಾಜಿ ಅವನು ಸುಮ್ಮನೆ ತಂದೆಯನ್ನು ಕರೆತರುವೆ ಎಂದು ನನ್ನ ಬಳಿ ಹೇಳಿದಾಗ ನಾನು ಹಾಸ್ಯದಲ್ಲಿ ವಿನೋದದಲ್ಲಿ ಆಗಬಹುದು ಅಂತ ಹೇಳಿದೆ ಅಂತ ರಾಜ ಯಶೋಧರ ಬಳಿ ಹೇಳುತ್ತಾನೆ. ಮುಂದೆ ಏನಾಯ್ತು ಅಂತ ನೋಡೋಣ ಬನ್ನಿ. ಈ ರೀತಿ ಕರೆದುಕೊಂಡು ಬರಲು ನಮ್ಮಲ್ಲಿ ಗುಪ್ತಚರ ದಳದವರು ಇಲ್ಲವೇ? ಅದಕ್ಕೆ ರಾಜ ಈಗ ತನ್ನ ಮಗನನ್ನು ಕರೆತರಲು ಗುಪ್ತಚರರು ಇಲ್ಲವೇ? ಅವರ ಬಳಿಯಲ್ಲಿ ಹೇಳಿ ಕಳುಹಿಸಿದ್ರಾಯಿತು, ಅವ್ರು ಹೋಗಿ ಕರ್ಕೊಬರ್ತಾರೆ ಅಂತ ರಾಜ ಹೇಳ್ತಾನೆ. ಅವರು ಹೋಗುತ್ತಾರೆ. ಹೋಗಿ ಇಷ್ಟು ಚಿಕ್ಕ ಹಳೆಯ ಮಗುವನ್ನು ಕಳುಹಿಸುತ್ತೇನೆ. ರಾಜ ಕೇಳ್ತಾನೆ, ನಾನು ಇಷ್ಟು ಚಿಕ್ಕ ವಯಸ್ಸಿನ ಮಗುವನ್ನು ತನ್ನ ಪುತ್ರನನ್ನ ಕರಿಸಲು ಕಳಿಸ್ತೀನಿ ಅಂತ ಹೇಳಿ ಯಶೋಧರ ಬಳಿ ಕೇಳ್ತಾನೆ. ಹಾಗೆ ಮುಂದೆ ರಾಹುಲ, ಏನು ತಾತ, ಮುನ್ನ ಹೋಗಬಹುದೆಂದವರು ಈಗ ಉಂಟೆ ಎಂದು ಹೇಳುವಿರಿ? ದೊಡ್ಡವರು ನನಗೊಂದು ಮಾತನಾಡುವ ತಾಯಿ ಕೇಳಿದರೆ ಬೇರೊಂದು ಮಾತು ಹೇಳುವಿರೋ? ನಾ ಹೋಗುವೆನು ಅಮ್ಮ ಇಂದಳುತ್ತಿಲ್ಲಿದ್ದರು ಅಣ್ಣ ಬಾರದಿರೆ ಅಳುತ್ತಲೇ ಇರುವಳು. ನಾ ಹೋಗಿ ಕರೆ ತರುವೆನು. ಎಂತಾತ, ಮೊದಲೇ ಹೋಗಿ ಹೇಳಿ ಹೋಗು ಹೇಳಿ ಈಗ ಬೇಡ ಎಂದು ಹೇಳುತ್ತಿರುವಿರಾ? ನೀವು ದೊಡ್ಡವರು. ರಾಹುಲ ಈ ಮಾತಿಗೆ ಬದಲಾಗಿ ತಾತನ ಬಳಿ ಹೇಳ್ತಾನೆ, ನೀವು ಮೊದಲೇ ನನ್ನ ಬಳಿ ಹೋಗು ಹೇಳಿ ಈಗ ಬೇಡ ಅಂತ ಇದ್ದೀರಾ? ಅವನು ಮುಗ್ಧ ಬಾಲಕದ, ಅವನಿಗೇನು ತಿಳಿಯೋದಿಲ್ಲ. ಅದಕ್ಕೆ ಅವನು ಹಾಳ ರೀತಿಯಾಗಿ ಮಾತಾಡ್ತಾ ಇದ್ದಾನೆ. ನೀವು ದೊಡ್ಡವರು, ಈಗ ಹೇಗೆ ಬೇಕಾದರೂ ಮಾತು ಬದಲಿಸುತ್ತೀರಿ ಅಂತ ಹೇಳ್ತಾನೆ. ಅವರು ದೊಡ್ಡವರಲ್ಲ, ಅದಕ್ಕೆ ಅವರು ಯಾವ ರೀತಿ ಬೇಕಾದರೂ ಮಾತು ಬದಲಿಸುತ್ತಾರೆ ಅಂತ ಏನೂ ಅರಿಯದ ಬಾಲಕ ರಾಹುಲ ಹೇಳ್ತಾ ಇದ್ದಾನೆ. ಅಮ್ಮ ಕೇಳಿದಾಗ ಇಲ್ಲ ಅಂತ ಹೇಳ್ತೀರಾ, ನಾನು ಕೇಳಿದಾಗ ಆಯಿತು ಅಂತ ಹೇಳ್ತೀರಾ? ರಾಹುಲ ಸಿಟ್ಟಿನಿಂದ ಹೇಳ್ತಾನೆ, ನೀವು ಅಮ್ಮ ಕೇಳಿದಾಗ ಬೇಡ ಅಂತ ಹೇಳ್ತೀರಾ, ನಾ ಕೇಳಿದಾಗ ಆಯಿತು ಅಂತ ಹೇಳ್ತೀರಾ ಅಂತ ಹೇಳ್ತಾನೆ. ನೀವು ಇದೇ ರೀತಿ ಮಾಡ್ತಾ ಇದ್ದರೆ ಅಮ್ಮ ಬರೀ ಅಳ್ತಾ ಇರ್ತಾಳೆ. ಇವತ್ತು ಅಳ್ತಾ ಇದ್ದಾಳೆ. ಆ ಚಿಕ್ಕ ಮಗು ಮಾತೃವಾತ್ಸಲ್ಯವನ್ನು ನಾವು ಇಲ್ಲಿ ಕಾಣಬಹುದು. ನೀವು ಇದೇ ರೀತಿ ಮಾಡ್ತಾ ಇದ್ದರೆ ನಮ್ಮ ಅಮ್ಮ ಯಾವತ್ತೂ ಅಳ್ತಾನೆ ಇರ್ತಾಳೆ ಅಂತ, ಮತ್ತೆ ಬರೀ ಅಳ್ತಾನೆ ಇರ್ತಾಳೆ ಅಂತ ಹೇಳ್ತಾನೆ ರಾಜನ ಬಳಿ. ಅಣ್ಣ, ಎಲ್ಲಿಯವರೆಗೂ ಬರಲ್ಲವೋ ಅಲ್ಲಿಯವರೆಗೂ ಅಳ್ತಾನೆ ಇರ್ತಾಳೆ. ಅಂದರೆ ಅವರ ತಂದೆ ಎಲ್ಲಿಯವರೆಗೆ ಬರೋದಿಲ್ಲವೋ ಅಲ್ಲಿಯವರೆಗೂ ಅವ ಅಮ್ಮ ಅಳ್ತಾ ಇರ್ತಾಳೆ ಅಂತ ರಾಹುಲ ಹೇಳ್ತಾನೆ. ರಾಹುಲ ತಂದೆ ಬರೆದಿದ್ದರೆ ಅಮ್ಮ ಅಳುತ್ತಲೇ ಇರುತ್ತಾರೆ. ಅದಕ್ಕಾಗಿ ನಾ ಹೋಗಿ ಕರೆದುಕೊಂಡು ಬರುತ್ತೇನೆ ಎಂದು ಮಾತೃವಾತ್ಸಲ್ಯದಿಂದ ಹೇಳುತ್ತಿದ್ದಾನೆ. ರಾಹುಲ ತಂದೆ ಬರದಾಗಿದ್ದರೆ ಅಮ್ಮ ಯಾವಾಗಲೂ ಅಳ್ತಾನೆ ಇರ್ತಾಳೆ ಅಂತ ಹೇಳಿ ಬಹಳ ದುಃಖದಿಂದ ತಾನು ಸ್ವತಃ ಹೋಗಿ ತಂದೆಯನ್ನು ಕರೆತರುವುದಾಗಿ ಮಾತೃವಾತ್ಸಲ್ಯದಿಂದ ಹೇಳ್ತಾನೆ. ಕಡೆ ಮುಂದೆ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವನಿಗೆ ಅವನ ತಾಯಿಯ ಮೇಲೆ ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ಕಾಳಜಿ ಇದೆ ನೋಡಿ. ಈ ಮಾತಿನ ಮೂಲಕವಾಗಿ ಅಷ್ಟು ಚಿಕ್ಕ ವಯಸ್ಸಂದರೆ ರಾಹುಲ್ನಿಗೆ 10 ವರ್ಷ ಅಲ್ವಾ? ಅವನಿಗೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅಮ್ಮನ ಮೇಲಿರುವ ಮಾತೃವಾತ್ಸಲ್ಯದ ಬಗ್ಗೆ ಇದರಲ್ಲಿ ತಿಳಿತಾ ಇದೆ. ಇದಕ್ಕೆ ಬದಲಾಗಿ ಯಶೋಧರ ಏನು ಹೇಳ್ತಾಳೆ ಅಂತ ಕೇಳೋಣ ಬನ್ನಿ. ಕೇಳಿದಿರಾ ಸುಳಿಯಾಡುವ ಮಾತು? ನನಗೂ ನಿನ್ನೆ ನೋಡಿದ ಒಂದು ಕನಸು ಮನವು ತುಡುಕಿ ಉಸಿರಿನಿಂದ ಉಸಿರು ಕಳವಾಗಿ ಚೇತನವೆಲ್ಲ ಬೆಂಡಾಗಿ ಹೋಗಿಹುದು, ಒಣಗಿತರಗಾಗಿಹುದು. ನೋಡಿ,
ನೋಡಿ ಕೇಳಿದಿರ ಮಾವ, ನನಗೆ ನಿನ್ನೆ ನೋಡಿದ ಒಂದು ಕನಸು. ಆ ಕನಸಿನಿಂದ ಒಂದು ರೀತಿಯ ಕಳವಳವಾಗಿ ಉಸಿರಿನಲ್ಲಿ ಉಸಿರಿಲ್ಲದಂತೆ ಆಗಿದೆ. ಯಶೋಧರೆ ಹೇಳ್ತಿದ್ದಾಳೆ, ಕೇಳಿದಿರ ಸುಳಿಯಾಡುವ ಮಾತು, ಅಂದರೆ ಚಿಕ್ಕ ಬಾಲಕನಾಡುವ ಮಾತನ್ನು ಕೇಳಿದಿರ ಮಾವ. ನನಗೆ ನಿನ್ನೆ ನೋಡಿದ ಒಂದು ಕನಸು, ಆ ಕನಸಿನಿಂದ ಒಂದು ರೀತಿಯ ಕಳವಳವಾಗಿ ಉಸಿರಿನಲ್ಲಿ ಉಸಿರಿಲ್ಲದಂತ ಆಗಿದೆ. ನಿನ್ನೆ ನಾನು ನೋಡಿದ ಕನಸಿಂದಾಗಿ ನನಗೆ ತುಂಬ ಕಳವಳ ಉಂಟಾಗಿ ನನ್ನ ಉಸಿರಿನಲ್ಲೇ ಉಸಿರಿಲ್ಲವೇನೋ ಎನ್ನುವಂಥ ಅನುಭವ ಆಗ್ತಾ ಇದೆ. ಜೀವವೇ ಕೈಯಲ್ಲಿರುವ ಥರ ನನ್ನ ಚೇತನವೆಲ್ಲ ಬೆಂಡವಾಗಿ ಹೋಗಿದೆ. ಜೀವವೇ ಕೈಯಲ್ಲಿದೆ, ಕೈಯಲ್ಲಿ ಇರೋ ಥರ ನನ್ನ ಚೇತನ ಅಂದರೆ ನನ್ನ ಶಕ್ತಿಯೆಲ್ಲ ಬೆಂಡಾಗಿ ಹೋಗಿದೆ. ಚಿಂತೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆ. ಒಣಗಿ ತರಗಾಗಿಹುದು, ಅಂದರೆ ನಾನು ಚಿಂತೆಯಲ್ಲಿ ಸಿಕ್ಕಾಕೊಂಡು ಒಣಗಿದ ತರಗೆಲೆಯಾದ ಹಾಗೆ ಆಗಿದ್ದೇನೆ. ಧನ್ಯವಾದಗಳು.